ಹಬ್ಬ ಇಷ್ಟು ದಿವಸಕ್ಕೆ ಇವತ್ತು ರಾಶಿ ಫಲ ಚೆನ್ನಾಗಿದೆ. ದೇವ್ರೆ ಹೀಗೆ ಯಾವಾಗ್ಲೂ ಇರ್ಲಪ್ಪ. ಅಮ್ಮ ಕಾಫಿ ತಗೊಳ್ಳಿ. ಬೇಡಮ್ಮ, ಈಗ ತಾನೇ ಕುಡ್ದೆ. ಬೇಡ್ವಾ? ಅಮ್ಮ ಈ ಕಾಫಿಗೆ ಸಕ್ಕರೆ ಹಾಕಿದ್ದೀನಿ. ಸಕ್ಕರೆ ಹಾಕಿದೀಯಾ? ಯಾರು ನೋಡ್ಲಿಲ್ಲ ತಾನೇ? ಅವ್ರು ಯಾರಿಗೂ ಗೊತ್ತಿಲ್ಲ. ತಗೊಳ್ಳಿ, ನೀವು ಕಾಫಿ ಕುಡೀರಿ. ಬೇಗ ಕೊಡು, ಲಕ್ಷ್ಮಿ ಬಂದ್ಬಿಟ್ರೆ ಕುಡಿಯೋಕ್ ಬಿಡಲ್ಲ. ಪ್ರಿಯಾ, ನಿನಗೆ ನನ್ನ ಕಂಡ್ರೆ ಎಷ್ಟು ಪ್ರೀತಿ ಅಮ್ಮ. ಅಮ್ಮ ನೀವು ನೋಡಿದ್ರೆ ಅಯ್ಯೋ ಅನ್ಸುತ್ತೆ. ಸಕ್ಕರೆ ಅಂತ ಹೇಗೆ ಕಾಫಿ ಕುಡಿತೀರಾ? ಪ್ರಿಯಾ, ಇನ್ಮೇಲೆ ನೀನೇ ಕಾಫಿ ಮಾಡ್ಕೊಡ್ತೀಯಮ್ಮ. ಅಮ್ಮ ಇದು ನೀವು ನನ್ನ ಹತ್ರ ಕೇಳಬೇಕಾ? ಇನ್ ಮುಂದೆ ದಿನ ನಿಮಗೆ ಕಾಫಿ ಮಾಡ್ಕೊಡೋ ಕೆಲಸ ನಂದು, ಓಕೆನಾ? ಅಪ್ಪ, ಕಹಿ ಕಾಫಿ ಕುಡಿಯೋ ಕಷ್ಟದಿಂದ ನನ್ನ ಪಾರು ಮಾಡಿಬಿಟ್ಟೆ ಅಮ್ಮ. ನೀನು ಹೀಗೆ ಸಕ್ಕರೆ ಹಾಕಿರೋ ಕಾಫಿನ ಕುಡಿತಾ ಇದ್ರೆ ಈ ಪ್ರಪಂಚದಿಂದನೇ ಖಾಲಿ ಆಗ್ತೀಯ. ಪ್ರಿಯಾ, ಹಾಮ್ಮ, ಏನ್ ಬೇಕಮ್ಮ? ಇನ್ನು ಸಕ್ಕರೆ ಬೇಕಾ? ಏನ್ ಯೋಚನೆ ಮಾಡ್ತಾ ಇದೀಯಮ್ಮ? ಏನಿಲ್ಲ ಅಮ್ಮ, ನಾನು ಈ ಮನೆಯಲ್ಲೇ ಇದ್ದಿದ್ರೆ ದಿನ ನಿಮಗೆ ಸಿಹಿ ಸಿಹಿ ತಿಂಡಿ ಕಾಫಿ ಮಾಡ್ಕೊಡ್ಬೋದಿತ್ತು, ನಿಮ್ಮನ್ನೂ ಚೆನ್ನಾಗಿ ನೋಡ್ಕೋಬೋದಿತ್ತು ಅಂತ ಯೋಚನೆ ಮಾಡ್ತಿದ್ದೆ. ಅದಕ್ಕೇನಂತೆ, ಇಲ್ಲೇ ಇರೋ. ಲಕ್ಷ್ಮಿನೇ ಹೇಳಿದಾಳಲ್ಲ ಈ ಮನೇಲಿ ನೀನು ಒಬ್ಳು ಅಂತ. ಲೇ ಮುತ್ಕಿ, ಇದನ್ನ ನೀನಾಗ್ಲಿ ಆ ಮೂದೇವಿ ಲಕ್ಷ್ಮಿ ಆಗ್ಲಿ ಹೇಳಿದ್ರೆ ಸಾಲ್ತು. ನಿನ್ನ ಮಗ ರಾಘವ್ ಹೇಳ್ಬೇಕು. ಪ್ರಿಯಾ, ಹಾ ಅಮ್ಮ. ಮತ್ತೇನು ಯೋಚನೆ ಮಾಡ್ತೀಯಾ? ಅದು ನಾಳೆ ನಿಮ್ಗೆ ಕೇಸರಿ ಬಾತ್ ಮಾಡ್ಕೊಡೋಣ ಅಂತ ಯೋಚನೆ ಮಾಡ್ತಿದ್ದೆ. ಕೇಸರಿ ಭಾತ? ಅಯ್ಯೋ ಬೇಡ ಬಿಡಮ್ಮ, ನಾನು ಸ್ವೀಟ್ ತಿಂದ್ಬಿಡ್ತೀನಿ ಅಂತ ಲಕ್ಷ್ಮಿ ಕೇಸರಿ ಭಾತ್ ಮಾಡಕ್ ಬಿಡೋದಿಲ್ಲಮ್ಮ. ನನ್ನೊಬ್ಬಳಿಗೋಸ್ಕರ ಮನೇಲಿ ಯಾರಿಗೂ ಸ್ವೀಟೇ ಮಾಡ್ಕೊಡಲ್ಲ, ಅಂಥದ್ರಲ್ಲಿ ನಿನ್ನ ಸ್ವೀಟ್ ಮಾಡಕ್ ಬಿಡ್ತಾಳ? ಅಮ್ಮ, ಅಕ್ಕನ ಮುಂದೆ ಮಾಡಿದ್ರೆ ಅಕ್ಕ ಖಂಡಿತ ಬಿಡಲ್ಲ. ರಾತ್ರಿ ಅವ್ರು ಮಲಗದ್ಮೇಲೆ ಮಾಡಿದ್ರೆ ಅವ್ರಿಗೆ ಹೇಗೆ ಗೊತ್ತಾಗತ್ತೆ? ಅಯ್ಯೋ, ಈ ಐಡಿಯಾ ನನ್ಗೆ ಹೊಳೆಯೇ ಇಲ್ಲ. ಮೊದಲೇ ಹೊಳೆದಿದ್ರೆ ದಿನಾ ರಾತ್ರಿ ಸ್ವೀಟ್ ತಿನ್ಬೋದಾಗಿ. ಪ್ರಿಯಾ, ನನಗೋಸ್ಕರ ನೀನು ಎಷ್ಟೆಲ್ಲ ಮಾಡ್ತೀಯಮ್ಮ. ನನ್ನ ಮುದ್ದು ಪ್ರಿಯಾ. ನೀವು ಅಷ್ಟೇ ನನ್ನ ಮುದ್ದು ಅಮ್ಮ. ಸಾಯಿನಾಥ, ರಾಘವ್ ನೋಡಿದ್ರೆ ನನ್ನ ಕಾಪಾಡ್ಕೋಬೇಕು ಅಂತ ಹಗಲು ರಾತ್ರಿ ಅಂದೇ ಒದ್ದಾಡ್ತಿದ್ದಾರೆ. ಮೀನಾಕ್ಷಿ ನೋಡಿದ್ರೆ ನನಗೋಸ್ಕರ ಮದುವೆನೇ ಬೇಡ ಅಂತಿದ್ದಾಳೆ. ಎಲ್ಲ ನನಗೋಸ್ಕರ, ಎಲ್ಲದಕ್ಕೂ ನಾನೇ ಕಾರಣ. ಅಕ್ಕ, ಕಾಫಿ. ಪ್ರಿಯಾ, ಇದನ್ನೆಲ್ಲ ನೀನ್ ಯಾಕೆ ಮಾಡ್ತಾ ಇದ್ದೀಯಾ? ಇನ್ಮೇಲೆ ಈ ಮನೇಲಿ ನೀನೇನು ಮಾಡೋದು ಬೇಡ. ನಿನ್ ಮನ್ಸಲ್ಲಿ ಏನಿದೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಎಲ್ಲ ಗೊತ್ತಾಗೋಯ್ತಾ? ಅಣ್ಣ ಏನಾದರೂ ಬೈಕ್ಗೆ ಬಾಯ್ ಬಿಟ್ನಾ? ನಾಳೆಯಿಂದ ನೀನು ಕೆಲ್ಸಕ್ಕೆ ಹೋಗ್ಬೇಕು. ಅದಕ್ಕಿಂತ ಮೊದಲು ನಿನ್ ಬಟ್ಟೆನೆಲ್ಲ ಪ್ಯಾಕ್ ಮಾಡ್ಕೊಂಡು ಈ ಮನೆ ಬಿಟ್ಟು ಹೊರಟೋಗು.